ವಿ ವಿ ಪಾರ್ಥಿವರಾಜನ್ ಅಂತ, ವಾರ್ಡ್ ನಂಬರ್ 11, ಕುವೆಂಪು ನಗರ ಕಾರ್ಪೊರೇಟರ್, ಬೆಟ್ಟನಪುರ ಕ್ಷೇತ್ರ. ರಾಜಕೀಯದಲ್ಲಿ ಆರೋಪಗಳನ್ನೋದು ಸಾಮಾನ್ಯ, ಪ್ರತ್ಯಾರೋಪ ಇರೋದು ಸಾಮಾನ್ಯ. ಆದರೆ ನನ್ನ ಬಗ್ಗೆ ಹೇಳೋದು ಹೆಂಗೆ ಅಂದರೆ, ನಾನು ಹೇಳಬಾರ್ದಾಯಿತು, ಹೇಳೋಕ್ಕೆ ಏನು ಇಲ್ಲ ಅಂತ ಇದನ್ನು ಹುಡುಕಿದ್ದಾರೆ. ಈಗ ನಾನು ರಾಜಕೀಯ ಹಿನ್ನೆಲೆಯಿಂದ ಬಂದಿರೋರಲ್ಲ, ಇಲ್ಲ ಒಂದು ಜಮೀನ್ದಾರ್ ಫ್ಯಾಮಿಲಿಯಿಂದ ಬಂದಿರೋರಲ್ಲ. ಸಾಮಾನ್ಯವನಾಗಿ ಒಂದು ಸೋಷಿಯಲ್ ವರ್ಕ್ ಶುರು ಮಾಡಿ ಸಾಮಾಜಿಕ ಸಮಾಜ ಸೇವೆ ಮಾಡಿ ಮೇಲೆ ಬಂದಿರೋರು. ಕಾಂಗ್ರೆಸ್ ಪಾರ್ಟಿಯಿಂದ ಶ್ರೀಮಾನ್ ಕೃಷ್ಣಬೈರೇಗೌಡರವರಿಂದ ಗುರುತಿಸಿ ನಾನು ಈ ಹುದ್ದೆಗೆ ಬಂದಿದ್ದೀನಿ, ಕಾರ್ಪೊರೇಟ್ ಸ್ಥಾನಕ್ಕೆ ಬಂದಿದ್ದೀನಿ. ಸೊ ನನಗೆ ಬ್ಯಾಕ್ಗ್ರೌಂಡ್ ಅಂತನ್ನೋದು ಏನಿಲ್ಲ, ಬರೀ ನನ್ನ ವರ್ಕ್ ಅಷ್ಟೇ. ನನ್ನ ಕೆಲಸ ಜನಗಳಿಗೆ ಮಾಡಿದ ಕೆಲಸನೇ ನನ್ನ ಆಸ್ತಿ. ಈ ನಿಟ್ಟಿನಲ್ಲಿ ಕೆಲವರು ಏನು ಮಾಡ್ತಾರೆ, ಬೇರೆ ವಾರ್ಡ್ ಅಭಿವೃದ್ಧಿ ವಿಚಾರದಲ್ಲಿ ಹೇಳಲಿಕ್ಕೆ ಏನೂ ಇಲ್ಲ. ಸೊ ಅದರಿಂದ ಏನು ಆರೋಪ ಹೇಳಲಿಕ್ಕೂ ಕೂಡ ಏನಾದರೂ ಒಂದು ಮುಂದೆಯಿಂದ ಯೋಚನೆ ಮಾಡಬೇಕು. ಆರೋಪ ಮಾಡಿರೋರೆಲ್ಲ ನಮ್ಮ ಹತ್ರ ಬಂದು ಡಿಮ್ಯಾಂಡ್ ಮಾಡಿರೋರೆ, ಆರೋಪ ಮಾಡಿರೋರು ಯಾರು ಅಂತ ಈಗ ನಮಗೂ ಗೊತ್ತಾಗ್ತದೆ. ಅದು ಅಫಿಷಿಯಲಾಗಿ ಏನು ಅವ್ರ ಬಗ್ಗೆ ಕ್ರಮ ತೊಗೋಬೇಕು ತೊಗೊಳಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಅಲ್ಲಿ ಅವ್ರು ಹೇಳಿರುವ 425 ಮನೆಗಳು ಅಂತ ಅನ್ನೋದು ಫಸ್ಟ್ ಸುಳ್ಳು. 425 ಮನೆಗಳಿಗೆ ಏನಾದರೂ ದಾಖಲೆ ಇದ್ದರೆ ಮಾಧ್ಯಮದವರು ಕೂಡ ತೊಗೊಂಡು ನೋಡ್ಬೋದು, 425 ಮನೆಗಳು ಎಲ್ಲ ಆಗಿದೆ ಅಂತ. ಇಲ್ಲಿ ಆಗಿರೋದು 100 ಚಿಲ್ಲರೆ ಮನೆ ಒಂದು, 112 124 ಮನೆ ಒಂದು ಇಷ್ಟಾಗಿರೋದು. ಅದು ಅದರಲ್ಲಿ ಒಂದು ನಮ್ಮ ಡೋಬಿಗಳಿಗೆ ಮಾತ್ರ ಕೊಡಬೇಕು ಅಂತ ಅನ್ನೋದು, ಅವರು ಡೋಬಿ ಘಾಟ್ ಒಳಗಡೆ ಮಾಡಿರೋದ್ರಿಂದ ಆ ಕಸಬಿನವ್ರಿಗೂ ಕೊಡಬೇಕಿರೋದು, ಇನ್ನೊಂದು ಸಾಮಾನ್ಯ ಜನರಿಗೂ ಕೊಡಬೇಕಾಗಂತ ಅಂತ ಇರೋದು. ಈ ಆ ಜಾಗದಲ್ಲಿ ನಾವು ಕೇಳಿರೋದು ನಮ್ಮ ವಾರ್ಡನವರಿಗೆ ಆದ್ಯತೆ ಕೊಡಿ ಅಂತ ಕೂಡ ನಾವು ಸ್ಲಂಬೋರ್ಡ್ನವರಿಗೆ, ಬಿ ಬಿ ಪಿ ಜಾಯಿಂಟ್ ಕಮಿಷನರ್ ಅವರಿಗೆ, ಮತ್ತು ನಮ್ಮ ಶಾಸಕರು ಹಾಗೂ ಕೃಷಿ ಸಚಿವರಾದಂಥ ಕೃಷ್ಣಬೈರೇಗೌಡರವ್ರಿಗೂ ಕೂಡ ಜನಗಳ ಪರವಾಗಿ ಜನಗಳೇ ಕೂಡ ನಾವು ಮನವಿ ಕೊಟ್ಟಿದ್ದೀವಿ ನಮ್ಮ ಲೋಕಲ್ನವರಿಗೆ ಕೊಡಬೇಕು ಅಂತ. ಇದು ಇನ್ನೂ ಪೂರ್ಣಗೊಳಿಸಿಲ್ಲ, ಕೆಲಸ ಇನ್ನೂ ಪೂರ್ಣ ಆಗಿಲ್ಲ. ಕೆಲಸ ಪೂರ್ಣ ಆಗಿದ ತಕ್ಷಣ ಅದನ್ನು ಖಂಡಿತವಾಗಿ ಬಡ ಜನಗಳಿಗೆ, ಬಡವರು ಅಂತಂದರೆ ಅದರಲ್ಲಿ ಏನು ಒಂದೇ ಒಂದು ಮನೆ ಸ್ವಂತ ಮನೆ ಇರೋನು ಕೂಡ ಕೊಟ್ಟು ಕೊಡೋದು ನೋಡಿದ್ರೆ ಧಾರಾಳವಾಗಿ ಅದನ್ನು ಸ್ಟಾಪೇ ಮಾಡಿಸ್ಬೋದು ಅಷ್ಟು. ಅಲ್ಲ, ಎಸ್, ಖಂಡಿತವಾಗಿ. ಎಷ್ಟು ಚೆನ್ನಾಗಿ ಹೇಳಿದ್ದಾರೆ ಗೊತ್ತಾ ನಮ್ಮ ಕೃಷ್ಣಬೈರೇಗೌಡರವರು, ಖಂಡಿತವಾಗಿ ಇದು ಇದರಲ್ಲಿ ಯಾವುದು ಅವರು ಇರೋಷ್ಟು ಎಲ್ಲರಿಗೂ ಸಾಮಾನ್ಯ, ಎಲ್ಲರಿಗೂ ಗೊತ್ತಿರೋ ವಿಚಾರ, ಈಗ ನಮಗೂ ಗೊತ್ತಿರೋ ವಿಚಾರ, ನಾವು ಅದೇ ರೀತಿಯಲ್ಲಿ ಇರೋರು. ಅವ್ರ ಮೈಂಡ್ ಮೈಂಡ್ ಹೆಂಗೆ ಹೋಗ್ತಾ ಇದೆಯೋ ಅದೇ ನಿಟ್ಟಿನಲ್ಲಿ ನಾವೂ ಹೆಜ್ಜೆ ಇಟ್ಕೊಂಡು ಹೋಗೋರು. ನಾವು ಕೂಡ ಅಂಥದ್ದು ಏನಾದರೂ ಕಂಡು ಬಂದರೆ ಖಂಡಿತವಾಗಿ ಸ್ಲಮ್ ಬೋರ್ಡ್ನವರಿಗೆ ಕಂಪ್ಲೇಂಟ್ ಕೊಟ್ಟು ಅಂಥವ್ರನ್ನ ತೆಗೆದಾಕಿ ಕಡುಬಡವ್ರಿಗೆ ಕೊಡಿ ಅಂತ ಅನ್ನೋದನ್ನು ನಾವು ಕೂಡ ಒತ್ತಾಯ ಮಾಡ್ತೀವಿ. ಇನ್ನೊಂದು ಆರೋಪ, ಎಲೆಕ್ಷನ್ ಹತ್ರ ಬರ್ತಾ ಮಾತ್ರ ಎಲೆಕ್ಷನ್ ಹತ್ರ ಬರುವಾಗ ಕೊಡೋಣ ಅಂತ ಹೇಳ್ತಾ ಇದ್ದಾರೆ ಅಂತ ಹೇಳೋರು ಜಿಮ್ಮೆಕ್ಕೆ ಅಂತ ಹೇಳ್ತಾ ಇದ್ದಾರೆ. ಪಾಪ, ಅವ್ರಿಗೆ ರಾಜಕೀಯ ಗೊತ್ತಿದೆಯೋ ಗೊತ್ತಿಲ್ವೋ, ಅಪವಾದ ಹೇಳೋದು ಹೆಂಗೆ ಹೇಳೋದು ಅಂತ ಅನ್ನೋದನ್ನು ಏನು ಇಲ್ಲ ಇಲ್ಲಿ ಹೇಳಲಿಕ್ಕೆ. ಕಾರ್ಪೊರೇಟರ್ ಬಗ್ಗೆ ಮಾತಾಡಲಿಕ್ಕೆ ಏನಿಲ್ಲ, ಇಲ್ಲ ಕೃಷ್ಣಬೈರೇಗೌಡರ ಬಗ್ಗೆ ಮಾತಾಡಲಿಕ್ಕೆ ಕೂಡ ಇಲ್ಲಿ ಏನು ಇಲ್ಲ. ಬ್ಲ್ಯಾಕ್ಮೇಲ್ಗೆ ನಾವು ಮೆರ್ಜಿ ಆಗಲ್ಲ. ಕಾರಣ ಏನಂತಂದರೆ ನಮ್ಮಲ್ಲಿ ಏನು ಮಡಿಯಲ್ಲಿ ವೆಯ್ಟ್ ಇಲ್ಲ, ಅದಕ್ಕೆ ದಾರಿಯಲ್ಲಿ ಭಯ ಇಲ್ಲ ಅಂತಾರಲ್ಲ, ನಮಗೆ ಅದ್ರ ಬಗ್ಗೆ ಏನೂ ಇಲ್ಲ. ವಿಚಾರ ಇಷ್ಟು, ಈಗ 112 ಮನೆ, 124 ಮನೆ ಏನಿದೆಯೋ 124 ಮನೆ ಕೊಟ್ಬಿಟ್ರೆ ಉಳಿಕೆ ಇದ ಅರ್ಜಿಗಳಾದಂಥ 900,000 ಅರ್ಜಿಗಳಿಗೆ ನಾವು ಅರ್ಜಿದಾರರಿಗೆ ನಾವು ನಿಷ್ಠೂರ ಆಗ್ತೀವಿ. ಇದು ರಾಜಕೀಯ ಅಲ್ಲ, ನಿಜವಾಗಲೂ ಫಲಾನುಭವಿಗಳಿಗೆ ಕೊಡ್ತೀವಿ. ಮುಂದಿನ ಟೈಮಲ್ಲಿ ಕೂಡ ನಾವು ಏನೇನೋ ಒಂದು ಯೋಜನೆಗಳು ಇಟ್ಟಿದ್ದೀವಿ, ಅದರಲ್ಲಿ ಖಂಡಿತವಾಗಿ ನಮ್ಮ ವಾರ್ಡ್ಗೆ, ನಮ್ಮ ವಾರ್ಡಲ್ಲಿ ವಾರ್ಡಲ್ಲಿ ಸುಮಾರು 20 ವರ್ಷದಿಂದ ಬಾಡಿಗೆ ಮನೆಯವರಿಗೆ ಮನೆ ಕೊಡೋ ವಿಚಾರದಲ್ಲಿ ನಾವು ತುಂಬ ಸೀರಿಯಸ್ ಆಗಿದ್ದೀವಿ. ಈ 100 ಜನಕ್ಕೆ ಕೊಟ್ಬಿಟ್ಟು 1,000 ಜನಕ್ಕೆ ಎಲೆಕ್ಷನ್ ಟೈಮಲ್ಲಿ ಒಂದು ಓಟ್ಗೆ 100 ರೂಪಾಯಿ, ಒಂದು ಓಟ್ಗೆ ಒಂದು ಮನೆ ಅನ್ನೋ ಲೆಕ್ಕನ ಅರ್ಥ ಮಾಡಿ. ಯಾವ ಒಂದು ಓಟಿಗೆ ಒಂದು ಮನೆ ಅಂತಂದರೆ 112 ಜನಕ್ಕೆ ಓಟ್ ತೊಗೋಬೋದಾ? ಅದಕ್ಕೆ ಮೇಲೆ ಯಾರು ತೊಗೊಳಕ್ಕಾಗಲ್ಲ. ಸಿ, ಅಪವಾದ ಮಾಡೋದು ಬೇರೆ, ರಾಜಕೀಯ ಎಲೆಕ್ಷನ್ ಹತ್ರ ಬರುವಾಗ ಕೊಡೋಣ ಅಂತಂದರೆ ಎಲೆಕ್ಷನ್ ಹತ್ರ ಬರುವಾಗ ಕೊಟ್ಟು ಏನು 112 ಜನ ಫ್ಯಾಮಿಲಿಗೆ ಮಾತ್ರ ಓಟ್ ಹಾಕ್ಕೊಳ್ಳೋದು, ಬೇರೆಯವ್ರಿಗೆಲ್ಲ ಏನಿಲ್ವ? ಸೊ ಇದೆಲ್ಲ ಅಪಪ್ರಚಾರಗಳು. ಅದು ಕಂಪ್ಲೀಟ್ ಆದರೆ ಸ್ಟೇಜ್, ಈಗ ರಾಮಚಂದ್ರಪುರದಲ್ಲಿ ಒಂದು 64 ಮನೆ ಕಂಪ್ಲೀಟ್ ಆಯಿತು. ಈಗ 1ನೇ ತಾರೀಕು ಒಂದು ಡೇಟ್ ಆಗಸ್ಟಲ್ಲಿ ಖಂಡಿತವಾಗ ಅವ್ರಿಗೆ ಮನೆ ಯಾರ್ಯಾರು ಫಲಾನುಭವಿಗಳು ಇದ್ದಾರೋ ಅವ್ರಿಗೆ ಕೊಡ್ತಾರೆ.
ಫಲಾನುಭವಿಗಳಿಗೆ ಕೊಡ್ತಾರೆ. ಅದೇ ಥರ ಇದು ಮನೆ ಯೂಜಡಿ ಎಲೆಕ್ಟ್ರಿಸಿಟಿ ಒಳಗಡೆ ಸ್ವಲ್ಪ ಫ್ಲೋರಿಂಗ್ ಆಗಬೇಕಾಗಿರೋ ಕೆಲಸ ಇದೆ, ಅದು ಬೇಗ ಬೇಗ ಮುಗಿಸ್ಕೊಂಡು ಅದನ್ನು ಕೊಡ್ತೀವಿ. ಎಲೆಕ್ಷನ್ಗಾಗಿ ಅಂತೂ ಇದು ನಿಂತಿಲ್ಲ, ನಿಲ್ಲಿಸಿಲ್ಲ. ಎಲೆಕ್ಷನ್ಗಾಗಿ ನಿಲ್ಲಿಸೋದಾಗಿದ್ರೆ ನಾವು ಬೇರೆ 112 124 ಮನೆ ಏನಿದೆಯೋ ಅದಕ್ಕೆ ಮೇಲೆ ಮಾತ್ರ ನಾವು ಟಾರ್ಗೆಟ್ ಮಾಡ್ತೀವಿ, ಅಷ್ಟು ಮಾತ್ರ ನಾವು ಓಟ್ ತೊಗೊಳಕ್ಕೆ ಹೋಗ್ತೀವಿ ಅಂತನ್ನೋದು ನಿಟ್ಟಿನಲ್ಲಿರುತ್ತೆ. ಉಳಿಕೆಲ್ಲವ್ರಿಗೆಲ್ಲ ಈಗ ವಾರ್ಡಲ್ಲಿ ಇರೋರಿಗೆಲ್ಲ ಜಾಗ ಹುಡುಕಿ ಒಂದು ಓಟ್ಗೆ ಒಂದು ಮನೆ, ಒಂದು ಓಟ್ಗೆ ಒಂದು ಮನೆ ಅಂತ ಕೊಟ್ಕೊಂಡು ಹೋಗ್ಬೇಕಾಗುತ್ತೆ. ಇದು ಅಪಪ್ರಚಾರಗಳು. ನಾವು ಮಾಡ್ತಾಯಿರೋ ಒಳ್ಳೆ ಕೆಲಸಗಳನ್ನ ಸಗಿಸ್ಕೊಳ್ಳೋಕ್ಕೆ ಆಗದೆ, ಅವರು ಎಳಿತಾ ಇರುವ ತಪ್ಪು ದಾರಿಗೆ ಹೋಗದೆ, ಅವ್ರು ಹೇಳ್ತಾ ಇರುವ ತಪ್ಪು ದಾರಿಗೆ ಹೋಗದೆ ಇರೋದಕ್ಕೆ ಇದೆಲ್ಲ ಇಂಥದ್ದೆಲ್ಲ ಮಾಡ್ತಾರೆ. ಒಂದು ಒಳ್ಳೆ ನಾನು ಕೇಳ್ಕೊಳ್ತಾ ಇರೋದು, ಒಂದು ಒಳ್ಳೆ ಕೆಲಸ ಮಾಡೋರಿಗೆ ಸಾಥ್ ಕೊಡಿ, ಸುಮ್ಮನೆ ಅಪಪ್ರಚಾರ ಮಾಡಿ ಅದರಿಂದ ಲಾಭ ಪಡೆಯೋದು ಬೇಡ. ಈಗ ನಾನು ನೀವು ನನ್ನ ವಾರ್ಡ್ ಒಳಗಡೆ ಈಗ ನೋಡ್ಕೊಂಬಂದಿರ್ತೀರ ಅನಿಸುತ್ತೆ, ಎಲ್ಲಿ ಬೇಕಾದ್ರೂ ಕೇಳಿ. ಬಟ್ ಅಪವಾದ ಅನ್ನೋದು ಎಲ್ಲ ನಾನು ಕೆಲಸದ ಮೇಲೆ ಎಲ್ಲ ಒಂದು ಪರ್ಸೆಂಟೇಜ್ ಇರುತ್ತೆ, ನಾವು ಇಲ್ಲ ಅಂತ ಹೇಳಲಿಕ್ಕಾಗಲ್ಲ. ದುಡ್ಡು ತೊಗೊಂಡಿದ್ದೀನಿ ಅಂತ ಹೇಳುವ ಇದು ಇದೆಲ್ಲ, ಅದು 1% ಕೂಡ ಇಲ್ಲ ಅಂತ ಅನ್ನೋದನ್ನು ಪ್ರಮಾಣವಾಗಿ ನಾನು ಹೇಳ್ತೀನಿ. ಯಾವುದೇ ವಿಚಾರ, ಇದೇನೋ ಮನ ವಿಚಾರ ಅಂತ ಹೇಳ್ತಾರೆ, ಇನ್ನೊಂದು ಹೇಳ್ತಾರೆ, ಇನ್ನೊಂದು ಹೇಳ್ತಾರೆ, ನಾನು ಒಂದೇ ವಿಚಾರದಲ್ಲಿ ಅಂತ ಹೇಳ್ತಾ ಇಲ್ಲ. ನನ್ನ ವಾರ್ಡ್ ಒಳಗಡೆ ನನಗೆ ಕಾರ್ಪೊರೇಟರ್ಗೆ ನಮ್ಮ ಹತ್ರ ತೊಗೋತಾರೆ ಅಂತ ಅನ್ನೋದು ವಿಚಾರ ಹೇಳಬೇಕಾದ್ರೆ ಯಾರು ಬೇಕಾದ್ರೆ ಕೇಳ್ಕೊಳ್ಳಿ. ಒಬ್ಬರು ಯಾರು ಆ ಥರ ಹೇಳೋಕ್ಕೆ ಸಾಧ್ಯವೇ ಇಲ್ಲ, ಯಾಕೆಂದರೆ ನನ್ನ ಕಾನ್ಫಿಡೆಂಟ್ ಹಂಗಿದೆ. ಯಾಕಂದರೆ ನಮ್ಮ ಜನಗಳಿಗೆ ಏನು ಮಾಡಬೇಕು ಅನ್ನೋದು ನನಗೆ ಗೊತ್ತಿದೆ, ಆ ಕೆಲಸಗಳು ಮಾಡ್ಕೊಂಬರ್ತಾ ಇದ್ದೀನಿ. ದುಡ್ಡು ಯಾರ ಹತ್ರ ತೊಗೊಂಡು ದುಡ್ಡು ಕೊಡೋ ಪರಿಸ್ಥಿತಿಯಲ್ಲಿ ನಮ್ಮ ಜನ ಇಲ್ಲ, ಅದನ್ನು ಫಸ್ಟ್ ಯೋಚನೆ ಮಾಡಿಲ್ಲ. ಈಗ ನೀವು ನಮ್ಮ ಮನೆಯನ್ನ ಕ್ರಾಸ್ ಮಾಡಿ ಬಂದಿದ್ದೀರಿ, ಅಲ್ಲಿ ಯಾರಾದರೂ 1,000 ಲೆಕ್ಕದಲ್ಲಿ ಇದ್ದಾರೆ ನೋಡಿದ್ರೆ, 100 ಲೆಕ್ಕ ಕೂಡ ಇಲ್ಲ ಪಾಪ ಅಂಥವ್ರು. ಅಂದರೆ ನಾನಿರೋ ಜಾಗನೇ ಒಂದು ಉದಾಹರಣೆ ಹೇಳ್ತಾ ಇದ್ದೇನೆ. ಇಲ್ಲಿಂದ ಕೋಮನಗರ ಹೋಗಿ ಧಾರಾಳವಾಗಿ 660 ಮನೆ ಇದೆ, ನಡೀತಾ ಇದೆ. 660 ಮನೇನ ವಿಸಿಟ್ ಮಾಡಿದ್ದೀವಿ, ಅವ್ರವ್ರ ಮನೇಲಿ ಪ್ರೀತಿಯಿಂದ ಅರ್ಧ ಟೀಕ್ ಹೋದಿರ್ತೀವಿ ಅಷ್ಟೇ ಬಿಟ್ಟರೆ, ಅಲ್ಲಿ ನಾನು ಏನಾದರೂ 1 ರೂಪಾಯಿ ತೊಗೊಂಡಿದ್ದೀನಿ ಅಂತಂದ್ರೆ ಇವತ್ತೇ ರಾಜೀನಾಮೆ ಮಾಡ್ತೀನಿ, ಅಷ್ಟು ಧೈರ್ಯವಾಗಿ ಹೇಳ್ತೀನಿ. ಧನ್ಯವಾದ. ನಿಜವಾಗ್ಲೂ ಯಾರೋ ಒಬ್ಬರು ದುಡ್ಡು ಕೇಳಿದ್ರು ಕೊಡಲ್ಲ ಅಂತಂದರೆ ಯಾಕೆ ಕೊಡ್ಬೇಕು? ನಾನು ಹೇಳೋರು ಏನು ಕೆಲಸ ಮಾಡ್ತಾರಂತ ಒಂದೇ ಮಾತು ಕೇಳಿ, ಎಲ್ಲಿ ಬೇರ್ಸೋದು ಕೆಲಸ ಮಾಡ್ತೀವಿ, ಒಂದು ರೂಪಾಯಿ ಸಂಪಾದನ ಮಾಡಿ ಮನೆ ಮಕ್ಕಳನ್ನ ಕಾಪಾಡ್ತಾರೆ ಅಂತ ಹೇಳಿ. ಈಗ ಅಪವಾದ ಹೇಳಿರೋರು ಏನು ಕೆಲಸ ಮಾಡ್ತಾ ಇದ್ದೀರಾ, ಯಾವ ಫ್ಯಾಕ್ಟ್ರಿಯಲ್ಲಿ ಕೆಲಸ ಮಾಡ್ತೀರಾ, ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೀರಾ, ಇಲ್ಲ ಯಾವ ಕೂಲಿ ಕೆಲಸ ಮಾಡ್ತಾ ಇದ್ದೀರಾ, ಪೇಂಟ್ರಾ, ಇಲ್ಲ ಯಾವುದಾದ್ರು ಒಂದು ರೂಪದಲ್ಲಿ ಕೇಳಿ ಅವನ್ನ. 1 ರೂಪಾಯಿ ಸಂಪಾದನೆ ಮಾಡಲ್ಲ, ಹಿಂಗೆ ಅಪವಾದಗಳು ಮಾಡಿಕೊಂಡು ಜೀವನ ನಡೆಸ್ತಾ ಇದ್ದಾರೆ, ಹೆಂಡತಿ ಮಕ್ಕಳು ಇವನ್ನ ಕಾಪಾಡ್ಕೊಂಡು ಹೋಗ್ತಾ ಇದ್ದಾರೆ. ಅಂಥ ವ್ಯಕ್ತಿಗಳೇ ಇಂಥ ಮಾತುಗಳು ಮಾತಾಡೋದು. ನಿಜವಾಗ್ಲೂ ನಮ್ಮ ಊರಲ್ಲಿ ಊರು ಕಾಲೇಜ್ ಇಟ್ಟಿರೋರು ಅವರವ್ರ ಸ್ವಂತ ಸಂಬಂಧದಿಂದ ಹೊಟ್ಟೆ ಬಳಸ್ಕೊಳ್ಳೋರು, ಹೊಟ್ಟೆ ಫ್ಯಾಮಿಲಿ ನಡೆಸೋರು ಯಾರು ಈ ಮಾತುಗಳಾಗುತ್ತ ಮಂತು ಹೇಳ. ನಮ್ಮ ಎಸ್ಪೆಷಲಿ ಹೇಳಬೇಕಂತಂದರೆ ಬಡವರ ಪರವಾಗಿ ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ರಾಜ್ಯವನ್ನು ಬೇರೆಯೊಬ್ಬರಿಗೆ ಉದಾಹರಣವಾಗಿ ನಮ್ಮ ರಾಜ್ಯನ ಮಟ್ಟಕ್ಕೆ ತಗೊಂಡು ಹೋಗಿ ಒಳ್ಳೆ ಕೆಲಸಗಳಿಗೆ ಉದಾಹರಣ ಪುರುಷರಾಗಿರುವ ನಮ್ಮ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರಿಗೆ ಅಡ್ವಾನ್ಸ್ ಆಗಿ ನನ್ನ ಹುಟ್ಟುಹಬ್ಬದ ಶುಭಾಶಯಗಳು ಹೇಳ್ತೀವಿ. ಮುಂದಿನ ಸರ್ಕಾರ ಬರೋದು ಕೂಡ ನಮ್ಮ ಕಾಂಗ್ರೆಸ್ದೇ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅವರು. ಇನ್ನೂ 106 ವರ್ಷಗಳು ಎಲ್ಲ ಸೌಲಭ್ಯಗಳು ತಗೊಂಡು ಬಾಳಬೇಕು ಅಂತ ಕೇಳ್ಕೊಳ್ತೀನಿ. ಈಗ ಮಹತ್ವವಾದಂಥ ಒಳ್ಳೆ ಕೆಲಸಗಳು, ಈಗ ಹಸಿವಿಲ್ಲದೆ ಪ್ರತಿ ಜನ ಬಡ ಜನ ಅವರು ಎಲ್ಲೋ ಒಂದು ಕಡೆ ಊಟ ಮಾಡಬೇಕು ಅಂತ ನಿಟ್ಟಿನಲ್ಲಿ 5 ರೂಪಾಯಿಗೆ ಟಿಫನ್ನು, 10 ರೂಪಾಯಿಗೆ ಊಟ, ಮಧ್ಯಾಹ್ನ ಊಟ, ರಾತ್ರಿ 10 ರೂಪಾಯಿಗೆ ಒಂದು ಊಟ ಕೊಡೋದು ಕಾರ್ಯಕ್ರಮ ಈ ಇತಿಹಾಸದಲ್ಲೇ, ನಮ್ಮ ಕರ್ನಾಟಕ ಇತಿಹಾಸದಲ್ಲೇ ಯಾರೂ ಮಾಡದೇ ಇರುವ ಒಂದು ಉತ್ತಮವಾದ ಯೋಜನೆ. ಎಸ್, ಅದ್ರ ಜೊತೆಯಲ್ಲಿ ನಮ್ಮ ಪೌರಕಾರ್ಮಿಕರ ಬಗ್ಗೆ ಮಾತಾಡಬೇಕಂತಂದರೆ ಗಲೀಜುಗಳೆಲ್ಲ ಕೈಯಿಟ್ಟು ತಮ್ಮ ಆರೋಗ್ಯವನ್ನು ಕೆಡಿಸ್ಕೊಂಡು ಕೂಡ ಅವರು ನಮ್ಮ ಶುದ್ಧಕ್ಕಾಗಿ ಅಂದರೆ ಪರಿಸರ ಶುದ್ಧಕ್ಕಾಗಿ ಬಂದಿಲ್ಲಿ ಕೆಲಸ ಮಾಡ್ತಾಯಿದ್ದಾರೆ. ಅವ್ರಿಗೂ ಕೂಡ ಅವರು ದಿನಕೂಲಿ ಏನಿರುತ್ತೋ ಅದನ್ನು ದಿನಕೂಲಿನ
ಹೆಚ್ಚಿದ 17,000 ರೂಪಾಯಿಗೆ ಏರಿಕೆ ಕೊಟ್ಟಿದ್ದಾರೆ. ಅದಾದ ನಂತರ ಇವ್ರನ್ನ ಪರ್ಮನೆಂಟ್ ಮಾಡ್ತೀನಿ ಅಂತ ಕೂಡ ಹೇಳಿದ್ದಾರೆ. ಬೆಳಿಗ್ಗೆ 5 ಗಂಟೆಗೆಲ್ಲ ಮನೆ ಬಿಡುವ ಅವರಿಗೆ ಒಂದು ಹೊತ್ತು ಊಟ ಕೊಡೋಣ ಅಂತ ಅನ್ನೋ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಪಾಪ ಬಡವರವರು, ಅವರ ಪರಿಸ್ಥಿತಿ ಬೆಳಗ್ಗೆ ನೀವು ನೋಡಿದ್ರೆ ಗೊತ್ತಾಗುತ್ತೆ, ಯಾಕಂದರೆ ನಾವು ಡೈಲಿ ಕಣ್ಣಿಂದ ನೋಡ್ಕೊಂಡು ಹೋಗ್ತಾ ಇರ್ತೀವಿ. ಸೊ ಅವರಿಗೆ ಹೊಟ್ಟೆ ಹಸಿವು ಇಲ್ಲದೆ ಅವರು ಸ್ವಲ್ಪ ಊಟ ಮಾಡಿ ಶಕ್ತಿ ತೊಗೊಂಡು ಸ್ವಲ್ಪ ಕೆಲಸ ಮಾಡಲಿಕ್ಕೆ ಒಂದು ಎನ್ಕರೇಜ್ಮೆಂಟ್ ಕೊಟ್ಟಿದ್ದಾರೆ ಈ ಕಾರ್ಯಕ್ರಮದಲ್ಲೆಲ್ಲ. ಎಲ್ಲ ಕಡೆಯೂ ಬೆಂಗಳೂರು ಮತ್ತು ಈ ಥರ ನಮ್ಮ ರಾಜ್ಯದಲ್ಲಿ ಒಳ್ಳೆಯ ರೋಡ್ಗಳ ಅಭಿವೃದ್ಧಿ ಇದೆ, ಫ್ಲೈಓವರ್ಸ್ ಇದೆ, ಇಂಥ ಒಳ್ಳೆಯ ಕಾರ್ಯಕ್ರಮಗಳೆಲ್ಲ ಮಾಡಿದ್ದಾರೆ. ಒಂದು ಆತ್ಮತೃಪ್ತಿಯಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. 24 ಗಂಟೆ ನಮ್ಮದು ಸರ್ವಿಸ್ ಇರುತ್ತೆ, ನಮ್ಮದು ಫೋನ್ ಇದೆ ಆಫೀಸಲ್ಲಿ. ನಮ್ಮದು ಫೋನ್ ನಾವೇ ಹ್ಯಾಂಡಲ್ ಮಾಡೋದು, ಬೇರೆ ಯಾರೋ ಹ್ಯಾಂಡಲ್ ಮಾಡೋಲ್ಲ. ಅವ್ರು ಏನೇ ಕಂಪ್ಲೇಂಟ್ ಕೊಟ್ಟಣ್ಣ, ಬೀದಿ ದೀಪ, ಕಸ ವಿಲಾವರಿ, ಯೂಶ್ವಲಿ ಬ್ಲಾಕ್ ಎನರ್ಜಿ ಇದ್ದರೆ, ಆಮೇಲೆ ಡ್ರೈನೇಜ್ ಏನಾದರೂ ಏರಿಯಾ ಏನಾದರೂ ಕ್ಲೀನ್ ಇಲ್ಲ ಅಂತಂದರೆ, ಇಂಥ ವಿಚಾರಗಳೆಲ್ಲ ನಮಗೆ ಈಗ ಫೋನ್ ಮಾಡಿ ವಿಷಯ ತಿಳಿಸಿದ್ರೆ, ಇಲ್ಲ ಔಷಧಿ ಹೊಡಿಯೋದು ಅಂದರೆ ಸೊಳ್ಳೆ ಔಷಧಿ ಹೊಡಿಯೋದಾಗಲಿ, ನನಗೆ ನಮ್ಮ ಆಫೀಸ್ಗೆ ಬಂದಿದ ತಕ್ಷಣ ಅದಕ್ಕೆ 24 ಅವರ್ಸ್ ಮ್ಯಾಕ್ಸಿಮಮ್ ಟೈಮ್ ಕೊಟ್ಟಿರ್ತೀನಿ, ಅವತ್ತೇ ಕಂಪ್ಲೀಟ್ ಮಾಡಿಕೊಡ್ತೀನಿ. ಒಂದು ಅಂದರೆ 24 ಅವರ್ಸ್ ಅಂತ ಏನು ಹೇಳ್ತೀನಿ ಅಂತಂದರೆ, ಒಂದೇ ಸಮಯ ಒಂದು 10 ಕಂಪ್ಲೇಂಟ್ ಬಂದುಬಿಟ್ಟಿದ್ರೆ ಕಷ್ಟ ಆಗುತ್ತೆ ಅಂತ 24 ಅವರ್ಸ್ ಅಂತ ಕೇಳ್ಕೊಂಡಿದ್ದೀನಿ. 99% ನಾವು ಅವತ್ತೇ ನಾವು ಅದನ್ನು ಕಂಪ್ಲೀಟ್ ಮಾಡ್ತೀನಿ. ಇದು ಇಲ್ಲದೆ ಬೆಳಿಗ್ಗೆ 6:30 ಗಂಟೆಗೆ ನಾವು ರೋಡ್ ಮೇಲೆ 2-ವೀಲರಲ್ಲಿ ಇರ್ತೀನಿ. ಒಂದೊಂದು ಪಾಯಿಂಟಲ್ಲಿನೂ ಮಷ್ರಿಂಗ್ ಇದೆಲ್ಲ ಅವ್ರ ಜೊತೆಗೆ ಅವ್ರ ಹತ್ರ ಇವತ್ತು ಏನು ನಿನ್ನೆ ಏನು ನೋಡ್ಕೊಂಬಂದಿದ್ನೋ ಅದನ್ನು ಅವ್ರಿಗೆ ವಿಚಾರಗಳನ್ನು ಮುಟ್ಟಿಸ್ತೀನಿ. ಇಮಿಡಿಯೇಟಾಗಿ ರಿಲೀಫ್ ಕೊಡಲಿಕ್ಕೆ ಪ್ರಯತ್ನಪಟ್ಟು ಮಾಡ್ತಾಯಿದ್ದೀನಿ.